ಹಲೋ ಫ್ರೆಂಡ್ಸ್, ಹಲೋ ನಮಸ್ಕಾರ. ವೆಲ್ಕಮ್ ಟು MHNB24 ತಮಗೆ ಸ್ವಾಗತ. ಸೊ ಇವತ್ತೊಂದು ಪ್ರಾಡಕ್ಟನ್ನು ಅನ್ಬಾಕ್ಸ್ ಮಾಡ್ತಾಯಿದ್ವಿ. ಸೊ ಈ ಪ್ರಾಡಕ್ಟನ್ನು ನಾವು ಅಮೆಜಾನ್ದಲ್ಲಿ ತರಿಸಿದ್ದೇವೆ. ಈ ಪ್ರಾಡಕ್ಟಿನ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಸೊ ನೀವು ಕ್ಲಿಕ್ ಮಾಡಿಬಿಟ್ಟು ಬೈ ಮಾಡಿ. ಹಾಗಾದರೆ ನೋಡೋಣ ಬನ್ನಿ ಇದು ಏನೆಂಬುದನ್ನು. ಸೊ ಇದು ಚಿಕ್ಕ ಮಕ್ಕಳಿಗೆ ದೊಡ್ಡವರಿಗೆ ಎಲ್ಲರಿಗೂ ಕೂಡ ಯೂಸ್ ಆಗುತ್ತೆ. ಸೊ ಅದುವೇ ಚೆಸ್ ಬೋರ್ಡ್. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು ಸ್ನೇಹಿತರೆ $280 ಇದೆ. ಸೊ ಈ ಪ್ರಾಡಕ್ಟ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಕಿಂಗ್ಸ್ ಪ್ರೀಮಿಯಮ್ ಚೆಸ್ ಸೆಟ್ ಇದು. ಸೊ ಸ್ವದೇಶಿ, ಮೇಡ್ ಇನ್ ಇಂಡಿಯಾ. ಸೊ ಮತ್ತೇನಿಲ್ಲ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಕಿಂಗ್ ಯಾರು, ಕ್ವೀನ್ ಯಾರು, ಆಮೇಲೆ ಇದು ಇದು ಸೈನಿಕ, ಇದು ಕುದುರೆ, ಆಮೇಲೆ ಮಂತ್ರಿ, ಸೈನಿಕ. ಸೊ ಈ ಥರ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಸೊ ನೋಡೋಣ ಒಳಗಡೆ ಹೇಗಿದೆ ಎಂಬುದನ್ನು ಇವಾಗ ಓಪನ್ ಮಾಡೋಣ. ಸೊ ಈ ಥರ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಥರ ಕೂಡ ಶೇರ್ ಮಾಡಿ. ಸೊ ಈ ಪ್ರಾಡಕ್ಟಿನ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ಸೊ ಇವಾಗ ನೋಡೋಣ. ಸೊ ಇದು ಕ್ಲಾಸಿಕ್ ಡಿಸೈನ್ ಇದು ನೋಡ್ಬೋದು. ಸೊ ಇದು ಚೆಸ್ ಬೋರ್ಡು ಚಿಕ್ಕದಾಗಿದೆ, ನಡೆಯುತ್ತೆ. ಸೊ ಚೆಸ್ ಆಡಬೇಕಾದ್ರೆ ಯಾವತ್ತೂ ಈ ಥರ ಇರಬೇಕು. ಅಂದರೆ ಈ ಕಡೆ ಇದ್ದವರಿಗೂ ವೈಟ್ ಬರಬೇಕು, ಈ ಕಡೆ ಇದ್ದವ್ರಿಗೆ ವೈಟ್ ಬರಬೇಕು, ಈ ಕಡೆ ಇದ್ದವ್ರಿಗೆ ವೈಟ್ ಬರಬೇಕು. ಸೊ ಕಾಯಿನ್ಗಳಿವು ಚಿಕ್ಕದಾಗಿವೆ, ಎಲ್ಲ ಕಾಯಿನ್ಗಳು ಚಿಕ್ಕದಾಗಿದೆ. ನಾವು ಒಮ್ಮೆ ನಿಮಗೆ ಸೆಟ್ ಮಾಡಿ ತೋರಿಸ್ತೇನೆ. ಸೊ ಬ್ಲ್ಯಾಕ್ ಆ್ಯಂಡ್ ವೈಟ್. ಸೊ ಮಕ್ಕಳಿಗೆ, ಚಿಕ್ಕವರಿಗೆ ಹಾಗೂ ದೊಡ್ಡವರು ಕೂಡ ಆಡ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂದರೆ ಬ್ರೈನ್ ಶಾರ್ಪ್ ಆಗುತ್ತೆ, ಆಮೇಲೆ ನಮ್ಮ ಏಕಾಗ್ರತೆ ಹೆಚ್ಚಾಗುತ್ತೆ. ಮಕ್ಕಳಿಗೆ ಅಂತೂ ತುಂಬಾ ಬೆಸ್ಟ್ ಇದು. ಇದನ್ನು ಕಲಿಸ್ಕೊಡೋದ್ರಿಂದ ಮಕ್ಕಳು ಕೂಡ ಶಾರ್ಪ್ ಆಗ್ತಾರೆ. ಸೊ ಮಕ್ಕಳಿಗೆ ಇದನ್ನು ಕಲಿಸ್ಕೊಡೋದು ಬೆಸ್ಟು. ಸೊ ಈ ಪ್ರಾಡಕ್ಟಿನ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ. ನೀವು ಕ್ಲಿಕ್ ಮಾಡಿ ಬೈ ಮಾಡ್ಕೊಳ್ಳಿ. ಸೊ ನೀವು ನೋಡ್ಬೋದು, ಇದು ರಾಜ. ಸೊ ಚಿಕ್ಕದಾಗಿರೋದ್ರಿಂದ ಇದರಲ್ಲಿ ಕನ್ಫ್ಯೂಷನ್ ಆಗುತ್ತೆ. ರಾಜ ಯಾವುದು, ಮಂತ್ರಿ ಯಾವುದು. ಇದು ಆನೆ. ಸೊ ಇವೆರಡು ಕುದುರೆ. ಸೊ ಆನೆಯ ಪಕ್ಕದಲ್ಲಿ ಕುದುರೆ ಬರುತ್ತೆ, ಕುದುರೆಯ ಪಕ್ಕದಲ್ಲಿ ಒಂಟೆ ಬರುತ್ತೆ. ಇವೆರಡು ಒಂಟೆಗಳು, ಕುದುರೆಯ ಪಕ್ಕದಲ್ಲಿ ಒಂಟೆ, ಆಮೇಲೆ ರಾಜ, ಆಮೇಲೆ ಮಂತ್ರಿ. ಸೊ ಈ ರೀತಿ ಇರುತ್ತೆ. ಸೊ ಈ ಪ್ರಾಡಕ್ಟಿನ ಲಿಂಕನ್ನು ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ. ನೀವು ಕ್ಲಿಕ್ ಮಾಡಿಬಿಟ್ಟು ಬೈ ಮಾಡಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಮೈ ವಿಡಿಯೋ. ಥ್ಯಾಂಕ್ಸ್ ಅ ಲಾಟ್.